ಇಟ್ಸ್ ಈಸಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವಾಗ ಮಳೆಗಾಲ ಆಗಿರೋದ್ರಿಂದ ನಿಮ್ಗೆಲ್ಲರಿಗೂ ಮಿಂಚು ಸಿಡ್ಲು ಇದೆಲ್ಲ ಅನುಭವಕ್ಕೆ ಬಂದಿರುತ್ತೆ. ಕೆಲವ್ರಿಗೆ ಅದನ್ನು ನೋಡೋಕ್ಕೆ ಇಷ್ಟ ಆಗ್ತಿರುತ್ತೆ, ಕೆಲವರು ಭಯ ಪಟ್ಕೊಂಡಿರ್ತಾರೆ. ಸೊ ಇದು ಆ್ಯಕ್ಚುಲಿ ಡೇಂಜರಸ್. ಯಾಕಂತಂದರೆ ಸುಮಾರು 25,000 ಜನ ಪ್ರಪಂಚದಾದ್ಯಂತ ಪ್ರತಿ ವರ್ಷ ಈ ಮಿಂಚು ಗುಡುಗೆಗೆ ಸಾವನ್ನಪ್ತಿದ್ದಾರೆ. ಸೊ ಈ ಮಿಂಚು ಗುಡುಗು ಹೆಂಗೆ ಬರುತ್ತೆ ಅಂತಂದರೆ ಕ್ಲೌಡ್ಸ್ಗಳ ಮೂಲಕ ಬರುತ್ತೆ. ಇದು ಸೂರ್ಯನ ಏನು ಹೀಟ್ ಇರುತ್ತೆ ಅದಕ್ಕಿಂತ 3-4% ಅಷ್ಟು ಹೀಟ್ ಜಾಸ್ತಿ ಇರುತ್ತೆ. ಈ ಮಿಂಚು ಗುಡುಗು ಆಗುವಂತಹ ಸನ್ನಿವೇಶದಲ್ಲಿ ಸೂರ್ಯನಿಗಿಂತ 3-4% ಅಷ್ಟು ಹೀಟ್ ಇರೋದ್ರಿಂದ ಇದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ, ತುಂಬಾ ಭಯಂಕರವಾಗಿರುತ್ತೆ. ಸೊ ಈ ಕ್ಲೌಡ್ಸ್ ನಿಮ್ಗೆಲ್ಲ ಮೋಡಗಳ ಬಗ್ಗೆ ಗೊತ್ತೇ ಇದೆ. ಮೋಡಗಳು ಹೆಂಗೆ ಕಾಸ್ ಆಗುತ್ತೆ ಅಂತ ಸಮ್ಮರ್ ಬೇಸಿಗೆಯ ಬಿಸಿಲಲ್ಲಿ ಏನಾಗ್ತಾ ಇರುತ್ತೆ, ತುಂಬಾ ಉಷ್ಣಾಂಶ ಜಾಸ್ತಿ ಇರೋದ್ರಿಂದ ಈ ಭೂಮಿಯ ಮೇಲಿರ್ತಕ್ಕಂಥ ಏನು ಪಾರ್ಟಿಕಲ್ಸ್, ಅಟ್ಮಾಸ್ಫಿಯರ್ ಅಲ್ಲಿ ಇರ್ತಕ್ಕಂಥ ಪಾರ್ಟಿಕಲ್ಸ್ ಎಲ್ಲ ಹೀಟಿಗೆ ಅಥವಾ ಸೂರ್ಯನ ಬಿಸಿಲಿಗೆ ಮೇಲೋಗಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಮೇಲ್ ಹೋಗ್ಬೇಕಾದ್ರೆ ಅದರಲ್ಲಿ ವಾಟರ್ ಮಾಲಿಕ್ಯೂಲ್ಸ್ನು ಕೂಡ ಕ್ಯಾರಿ ಮಾಡ್ತವೆ. ಈ ಪ್ರೊಸೆಸ್ನ ನಾವು ಎವಾಪರೇಷನ್ ಅಂತ ಹೇಳ್ತೀವಿ. ಇದೆಲ್ಲ ನಿಮಗೆ ಗೊತ್ತೇ ಇದೆ. ಮೇಲೆ ಯಾವಾಗ ಹೋಗ್ತಾ ಅಟ್ ಎಬೋ ದಿ ಅರ್ತ್, ಟೆಂಪರೇಚರ್ ಎಬೋ ದಿ ಅರ್ತ್ ಇಂದ ಮೇಲ್ಗಡೆ ಏನು ಟೆಂಪರೇಚರ್ ಇದೆ ಅದು ತುಂಬಾ ಕೂಲ್ ಆಗಿರುತ್ತೆ ಅಥವಾ ಲೋ ಟೆಂಪರೇಚರ್ ಇರುತ್ತೆ. ಈ ಲೋ ಟೆಂಪರೇಚರ್ ಇರೋದ್ರಿಂದ ಏನಾಗುತ್ತೆ, ಈ ವಾಟರ್ ಮಾಲಿಕ್ಯೂಲ್ಸ್ ಎಲ್ಲ ಕೂಲ್ ಆಗ್ಬಿಟ್ಟು ಐಸ್ ಆಗಿ ಕನ್ವರ್ಟ್ ಆಗುತ್ತೆ. ಚಿಕ್ಕ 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 ಐಸ್ ಕಣಗಳಾಗಿ ಕನ್ವರ್ಟ್ ಆಗುತ್ತೆ. ಈ ಐಸ್ ಕಣಗಳೆಲ್ಲ ಜಾಯಿನ್ ಆಗಿ ವಾಟರ್ ಮಾಲಿಕ್ಯೂಲ್ಸ್ ಜೊತೆ ಹೋಗಿ ಐಸ್ ಕಣಗಳೆಲ್ಲ ಜಾಯಿನ್ ಆಗಿ ಏನಾಗುತ್ತೆ, ಕ್ಲೌಡ್ಸ್ ಫಾರ್ಮ್ ಆಗುತ್ತೆ. ಈ ಐಸ್ ಕಣಗಳೆಲ್ಲ ಏನ್ ಐಸ್ ಪಾರ್ಟಿಕಲ್ಸ್ ಏನಿರುತ್ತೆ ಅದು ಒಂದಕ್ಕೊಂದು ಕೊಲೈಡ್ ಆದಾಗ ಅಥವಾ ಗಾಳಿ ಬೀಸಿದಾಗ ಐಸ್ ಪಾರ್ಟಿಕಲ್ಸ್ ಮೂವ್ ಆಗುತ್ತೆ. ಐಸ್ ಪಾರ್ಟಿಕಲ್ಸ್ ಒಂದಕ್ಕೊಂದು ಕೊಲೈಡ್ ಆದಾಗ ಅಲ್ಲೊಂದು ಎಲೆಕ್ಟ್ರಿಕ್ ಚಾರ್ಜ್ ಕ್ರಿಯೇಟ್ ಆಗುತ್ತೆ. ಎಲೆಕ್ಟ್ರಿಕ್ ಚಾರ್ಜ್ ಕ್ರಿಯೇಟ್ ಆಗುತ್ತೆ ಅಂತಂದ್ರೆ ಪಾಸಿಟಿವ್ ಮತ್ತೆ ನೆಗೆಟಿವ್ ಚಾರ್ಜ್ ಕ್ರಿಯೇಟ್ ಆಗುತ್ತೆ. ಪಾಸಿಟಿವ್ ಚಾರ್ಜ್ ಏನ್ ಲೈಟ್ ಇರುತ್ತೆ ಅದೆಲ್ಲಾನು ಮೋಡಗಳ ಮೇಲ್ಭಾಗದಲ್ಲಿ ಅಕ್ಯುಮಿಲೇಟ್ ಆಗುತ್ತೆ. ನೆಗೆಟಿವ್ ಚಾರ್ಜ್ ಎಲ್ಲ ಮೋಡದ ಕೆಳಭಾಗದಲ್ಲಿ ಅಕ್ಯುಮಿಲೇಟ್ ಆಗುತ್ತೆ. ಇದು ಸ್ಟ್ರಾಂಗರ್ ನೆಗೆಟಿವ್ ಚಾರ್ಜ್ ವಿಲ್ ಅಕ್ಯುಮಿಲೇಟ್ ಲೋಯರ್ ಸೈಡ್ ಆಫ್ ದಿ ಕ್ಲೌಡ್ ಅಂತ ನಾವು ಹೇಳ್ಬೋದು. ಕೆಳಭಾಗದಲ್ಲಿ ಅಕ್ಯುಮಿಲೇಟ್ ಆಗತ್ತೆ. ಸೊ ಭೂಮಿಯ ಮೇಲ್ಭಾಗದಲ್ಲಿ ನೀವು ಗಮನಿಸ್ಬೋದು ಪಾಸಿಟಿವ್ ಚಾರ್ಜ್ ಇರುತ್ತೆ. ಪಾಸಿಟಿವ್ ಮತ್ತೆ ನೆಗೆಟಿವ್ ಚಾರ್ಜ್ ಅಟ್ರಾಕ್ಟ್ ಆಗತ್ತಲ್ಲ ಅಂತ ಹೇಳ್ಬೋದು. ಆದ್ರೆ ಮಧ್ಯ ಏರ್ ಇರೋದ್ರಿಂದ ಅಷ್ಟು ಈಸಿಯಾಗಿ ಪಾಸಿಟಿವ್ ಮತ್ತೆ ನೆಗೆಟಿವ್ ಚಾರ್ಜ್ ಅಟ್ರಾಕ್ಟ್ ಆಗಲ್ಲ. ಯಾವಾಗ ಈ ಚಾರ್ಜಸ್ ಜಾಸ್ತಿ ಅಕ್ಯುಮಿಲೇಟ್ ಆಗಿ ಏನ್ ಮ್ಯಾಗ್ನಿಟ್ಯೂಡ್ ಲೆವೆಲ್ ಜಾಸ್ತಿ ಆಗತ್ತೆ, ಆವಾಗ ಈ ಏರ್ನ ಕೂಡ ದಾಟಿ ಅಲ್ಲೊಂದು ಏನು ಲೈಟನಿಂಗ್ ಸ್ಟ್ರೈಕ್ ಕ್ರಿಯೇಟ್ ಆಗುತ್ತೆ. ಆ ಲೈಟನಿಂಗ್ ಸ್ಟ್ರೈಕ್ ನಾವು ಲೈಟನಿಂಗ್ ಅಂತ ಹೇಳ್ಬೋದು. ಯಾವಾಗ ಮೋಡಗಳು ಮತ್ತೆ ಮೋಡಗಳ ಮಧ್ಯೆ ಲೈಟನಿಂಗ್ ಕ್ರಿಯೇಟ್ ಆಗುತ್ತೆ ಅಥವಾ ಮೋಡಗಳಿಂದ ಭೂಮಿಯ ಮಧ್ಯೆ ಕ್ರಿಯೇಟ್ ಆಗೋದನ್ನ ನಾವು ನೋಡ್ಬೋದು. ಇದನ್ನ ನಾವು ಲೈಟನಿಂಗ್ ಅಂತ ಹೇಳ್ತೀವಿ. ಈ ಒಂದು ಏನು ಮಿಂಚು ಗುಡುಗು ಬರ್ತಕ್ಕಂಥ ಸಂದರ್ಭದಲ್ಲಿ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ನೀವು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಬೇಕು. ಅದರಿಂದ ಎಫೆಕ್ಟ್ ಜಾಸ್ತಿ ಇರುತ್ತೆ. ಈ ಒಂದು ಮೋಡಗಳೆಲ್ಲ ಘರ್ಷಣೆಗೆ ಈಡಾದಾಗ ಇಲ್ಲಿಂದ ಬರ್ತಕ್ಕಂಥ ಲೈಟು ಭೂಮಿ ಎತ್ತರವಾದ ಪ್ರದೇಶದ ಮೇಲೆ ಬೀಳುತ್ತೆ. ಲೈಕ್ ಬಿಲ್ಡಿಂಗ್ಸ್ ಆಗಿರ್ಬೋದು, ಬೆಟ್ಟಗಳಾಗಿರ್ಬೋದು, ಅಥವಾ ಮರಗಳಾಗಿರ್ಬೋದು, ಅಥವಾ ಮನುಷ್ಯನಾಗಿರ್ಬೋದು. ಸೊ ಆದ್ರಿಂದ ಈ ಮಳೆ ಬರ್ತಕ್ಕಂಥ ಸಂದರ್ಭದಲ್ಲಿ ಆದಷ್ಟು ನೀವು ಮನೆ ಒಳಗಡೆ ಇರೋದು ಉತ್ತಮ ಅಂತ ಹೇಳ್ತೀನಿ. ಈ ಒಂದು ವಿಷಯ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಥ್ಯಾಂಕ್ ಯು.